ಕಲಘಟಗಿ ತಾಲೂಕಿನಲ್ಲಿ ಸುರಿದ ಮಳೆಯಿಂದಾಗಿ ಬೆಡತಿ ನದಿ ತುಂಬಿ ಹರಿದು ರೈತರ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಹೌದು, ನಿರಂತರ ಸುರಿಯುತ್ತಿರುವ ಮಳೆಯ ಪರಿಣಾಮ ತಾಲೂಕಿನಾದ್ಯಂತ ರೈತರು ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದಾರೆ. ತಾಲೂಕಿನ ಜೀವನದಿ ಎಂದೇ ಹೆಸರುವಾಸಿಯಾಗಿರುವ ಬೆಡತಿ ನದಿ ತುಂಬಿ ಹರಿದು ಹೊಲಗಳಿಗೆ ನೀರು ನುಗ್ಗಿದೆ. ಇದರ ಪರಿಣಾಮ ಪಂಪ್ಸೆಟ್ಗಳು ಕೊಚ್ಚಿ ಹೋಗಿವೆ. ಇನ್ನು ರಭಸವಾಗಿ ಹರಿಯುತ್ತಿರುವ ಬೆಡತಿ ನದಿ ನೀರಿನ ಪರಿಣಾಮ ಬೆಡತಿ ಸೇತುವೆಯ ರಕ್ಷಣಾ ಗೋಡೆ ಕೊಚ್ಚಿ ಹೋಗಿದೆ. ವರುಣಾರ್ಭಟಕ್ಕೆ ಸೋಯಾ, ಮೆಕ್ಕೆಜೋಳ, ಭತ್ತದ ಬೆಳೆಗಳು ಅಕ್ಷರಶಃ ಕೊಚ್ಚಿ ಹೋಗಿದ್ದು, ಈ ಸಂಬಂಧ ಸರ್ಕಾರವು ಬೆಳೆ ಪರಿಹಾರ ನೀಡಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ಆಮ್ಯಾಗೆಲ್ಲ ಇಲ್ಲಿ ಬಂದೆಲ್ಲ ಇದೆಲ್ಲ ಅದಕ್ಕೆ ಬಂದು ಹಳ್ಳದ ಬಾಜು ತೆಗಿದ್ವಲ್ಲ ರೀ, ಒಟ್ಟು ಸತ್ಯನಾಶ ಆಗ್ಯಾವ್ರಿ. ಆಮ್ಯಾಗ ಹಿರಿ ಬಾಜುಕ ಇದ್ದಿದ್ದು ಒಟ್ಟು ಬಾಜುಕ್ಕೆ ಯಾವ ಹೊಲ ಇದ್ರೂ ರೀ ಒಂದು ಸ್ವಲ್ಪ ಹೋಗಿಲ್ಲ, ಎಲ್ಲ ಪೀಕ್ ಸರ್ವನಾಶ ಆಗ್ಯಾವ. ಎಲ್ಲ ಮೇಳಕ್ಕೆ ಹೊಂಟಾವ್ರಿ. ಆಮ್ಯಾಗ ಈಗ ಭಾಳ ನುಕ್ಸಾನ ಐತೆ ನಮ್ಮ ತಾಲೂಕಿನಾಗ. ಇಲ್ಲಿ ಐತಿ ನಮ್ಮ ಈ ಹಳ್ಳ ಆದ್ರೆ ಅದಕ್ಕೆ ಬಾಜುಕ ಇದ್ದಿದ್ದು ಎಲ್ಲ ಸರ್ವನಾಶ ಕೊಂತ ಹೊಂಟಾವ್ರಿ ಹೊಲ ಎಲ್ಲ.